ಮಂಜಣ್ಣ, ಬಾ ಬಾ, ಅಂತುವೇ ಹಳ್ಳಿ ಕಡೆ ಬಂದೆ. ನೋಡಪ್ಪ ಹಿಂಗದೆ ನಮ್ಮಳ್ಳಿ. ತೆಂಗು ಕುಣಿತದೆ, ಅಡಕೆ ಬಾಗದೆ, ಭತ್ತ ಬಾಳೆ ನಲಿತಾವೆ. ಹೊಡ್ತುಂಬ ಅನ್ನ ಉಣದೆ ಈ ಸಲಿ. ಹ್ಞೂ ಕಣೋ ನಂಜ, ನಮ್ಮ ಹಳ್ಳಿ ಎಷ್ಟು ಚೆನ್ನಾಗಿದೆಯೋ, ಆನಂದ ಆಗುತ್ತೆ ಕಣೋ. ಹಾಂ, ಒಟ್ಟು ನೀವೇ ಪುಣ್ಯವಂತರಪ್ಪ. ಮಂಜಣ್ಣ, ನಿನ್ನ ದನಿ ಯಾಕವ ಉಳ್ದಂಗೈತಲೋ, ಇದ್ಯಾಕೆ ಮಕವಾಯಿ ಕೆಳಗೆ ಹಾಕೊಂಡಿದ್ಯಾ? ಏನು ಹೇಳೋದು ನಂಜ, ಯಾಕೋ ಮನಸ್ಸಿಗೆ ಖುಷಿ ಸಮಾಧಾನ ಇಲ್ಲ ಕಣೋ. ಅಯ್ಯೋ ಶಿವನೇ, ನಿನ್ನ ಬಾಯಿಗೆ ಈ ಮಾತೆ. ಮುತ್ನಾಗೆ ಒಂದು ಗಂಡು ಒಂದು ಹೆಣ್ಣು ಇಬ್ರಿಗೂ ಮದುವೆ ಮಾಡಿದೆ, ಮೊಮ್ಮಕ್ಕಳು ನೋಡಿದೆ, ಘನವಾಗಿ ಮನೇನೂ ಕಳ್ಕೊಂಡಿದೀಯಾ. ಇನ್ನೇನು ಬೇಕೋ ಶಿವನೇ? ಎಲ್ಲ ಇದೆ ಕಣೋ ನಂಜ, ನೀನು ಹೇಳ್ದಂಗೆ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ದಾರೆ, ಮನೇನೂ ಇದೆ. ಆದರೂ ಒಳಗಡೆ ಅದೇನೋ ಕೊರಗು ಕಣೋ. ಅದೇನು ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಕಣೋ. ಸುಮ್ಮನೆ ಕಳವಳ, ಸಮಾಧಾನ ಇಲ್ಲ. ತಿಳಿತು ಬಿಡು ಮಂಜಣ್ಣ, ಈ ಸಂಕಟಕ್ಕೆ ಔಷಧಿ ನಿಂತವನೇ ಅದೇ. ನಿಂಗೆ ಬುದ್ಧಿ ಹೇಳುವಷ್ಟು ದೊಡ್ಡನಲ್ಲ, ಆದರೂ ಹೇಳ್ತೀನಿ ಕೇಳು ಮಂಜಣ್ಣ. ನಿಂಗೀಗ ವಯಸ್ಸಾಗದೆ, ನಿನ್ನ ಕೈಲೇನು ಕಿಸೆಕ್ಕಾಗಕ್ಕಿಲ್ಲ ಕಣೋ. ಆದರೆ ಒಪ್ಕೊಳ್ಳೋಕ್ಕೆ ನೀನು ತಯಾರಿಲ್ಲ. ಈಗಿನ ಮಕ್ಕಳ ಮೇಲೆ ಅಧಿಕಾರ ದರ್ಪ ತೋರಿಸಿದ್ರೆ ನಡೆದಾತೆ. ವಯಸ್ಸು ಹುಡುಗರು ಹಾರಾಡ್ತವ್ರೆ, ಹಾರಳಿ ಬಿಡು. ಯಾಕೆ ನೀನು ನಿನ್ನ ವಯಸ್ಸಲ್ಲಿ ಹಾರಾಡಲಿಲ್ವೇ? ನಿಮ್ಮ ಅಪ್ಪೇನು ಮಾಡ್ತು, ಬೋ ಅಂತು ಸುಮ್ಮನಾಯ್ತು. ನಮ್ಮ ಮಕ್ಕಳು ಮಂಜಣ್ಣ, ಆಕಾಶಾಗೆ ಹಾರಳಿ ಬಿಡು. ಜಂಬ ಮಾಡಿದ್ರೆ ಅದು ನೋಡೋಕೆ ಸಿಗೋಕ್ಕಿಲ್ಲ. ವಯಸ್ಸು ಸುಮ್ಮನಿದ್ದಾತೆ, ಹೋಯ್ತಾ ಇರ್ತದೆ. ನೋಡಿ ಖುಷಿ ಪಟ್ಬಿಡು ಮಂಜಣ್ಣ. ಮತ್ತೆ ಸಿಗೋಕ್ಕಿಲ್ಲ ಕಣೋ. ನಿನ್ನ ಮಕ್ಕಳು ನೋಡು, ಖುಷಿ ಪಡು. ನಿನ್ನ ಮನಸ್ಸು ಹೂವು ಹೂವು ಅಳ್ದಂಗೆ ಅಳ್ತದ ಕಣೋ. ಹೇ ನಂಜ, ಒಪ್ಕೊಂಡೆ ಕಣೋ, ನಿಜ. ನಾವೇ ನಮ್ಮ ವಯಸ್ಸಿನಲ್ಲಿ ತೆವಳ್ಕೊಂಡು ಬಂದ್ವೇನೋ, ಹಾರ್ಕೊಂಡೇ ಬಂದ್ವು ಅಲ್ವೇ? ನಮ್ಮ ಮಕ್ಕಳು ಹಾರಲಿ ಬಿಡು, ಹಾರಲಿ ಬಿಡು, ಖುಷಿ ಪಡು.